ಹೇ ಗೈಸ್, ವೆಲ್ಕಮ್ ಬ್ಯಾಕ್. ನಮ್ಮ ಜೀವನದಲ್ಲಿ ಹಾರಾಡೋ ಹಕ್ಕಿಗಳಿಂದನೂ ಸಹ ಪಾಠ ಕಲಿಬಹುದು. ಚಿಕ್ಕ ಮಕ್ಕಳಿಂದ ಕಲಿಬಹುದು, ದೊಡ್ಡವರಿಂದ ಕಲಿಬಹುದು. ಇವತ್ತು ಹಕ್ಕಿಗಳಿಂದನೂ ಸಹ ಒಂದು ಪಾಠ ಕಲಿಬಹುದು ಅನ್ನೋದಕ್ಕೆ ಒಂದು ಸ್ಮಾಲ್ ಎಕ್ಸಾಂಪಲ್, ಒಂದು ಸ್ಮಾಲ್ ಸ್ಟೋರಿ ಹೇಳ್ತೇವೆ. ಅದು ನಮ್ಗೆಲ್ಲರಿಗೂ ಗೊತ್ತಿರೋ ಒಂದು ಪಕ್ಷಿ, ತುಂಬಾ ಫೋಕಸ್ ಓರಿಯೆಂಟೆಡ್. ಬೇಟೆ ಎಲ್ಲೇ ಇರಲಿ, ಒಂದು ಸಾರಿ ಫೋಕಸ್ ಮಾಡಿದ್ರೆ ವಿಲ್ ಗೋ ಅಂಡ್ ಗ್ರ್ಯಾಬ್ ಇಟ್. ಅಷ್ಟು ಫೋಕಸ್ ಮೈಂಡ್ ಇರೋ, ಫೋಕಸ್ ಆಗಿರೋ ಒಂದು ಸ್ಟ್ರಾಂಗ್ ಪಕ್ಷಿ ಅದು. ಎತ್ತರದಲ್ಲಿ ಹಾರಾಡು ಮತ್ತೆ ಸೂಕ್ಷ್ಮ ಕಣ್ಣುಗಳಿಂದ ಎಷ್ಟೇ ದೂರದಲ್ಲಿದ್ರು ಫೋಕಸ್ ಮಾಡಿ ಟಾರ್ಗೆಟ್, ತನ್ನ ಬೇಟೆನ ಟಾರ್ಗೆಟ್ ಮಾಡೋ ಕೆಪಾಸಿಟಿ ಅದು ಇದೆ. ಇದರಿಂದ ಏನ್ ಲರ್ನಿಂಗ್ ಇದೆ, ಏನ್ ಕಲಿಬೇಕು ಗೊತ್ತಾ? ಹದ್ದಿನ ಆಕ್ಚುಯಲ್ ಲೈಫ್ ಸ್ಪ್ಯಾನ್ ಅಂದ್ರೆ ಜೀವಿತಾವಧಿ 70 ಇಯರ್ಸ್. ಬಟ್ ಇಷ್ಟು ಸ್ಟ್ರಾಂಗ್ ಇರೋ ಹದ್ದಿಗೆ ಅರೌಂಡ್ 30 to 40 ಇಯರ್ಸ್ ಬಿಟ್ವೀನ್ ಒಂದು ಖಂಡಕ ಬರುತ್ತಂತ. ಏನ್ ಗೊತ್ತಾ, ಕೊಕ್ಕು ಇರುತ್ತಲ್ಲ ಅದು ಬೆಂಡಾಗುತ್ತೆ, ರೆಕ್ಕೆ ದಪ್ಪ ಆಗುತ್ತೆ, ಕಾಲುಗಳು ಉಗುರುಗಳು ಮೋಟ ಆಗುತ್ತೆ ಅಂದ್ರೆ ದಪ್ಪ ಆಗುತ್ತೆ. ಮತ್ತೆ ಇನ್ ದಿಸ್ ಸಿಚುವೇಶನ್ ಹದ್ದಿಗೆ ಎರಡೇ ಆಪ್ಷನ್, ಒಂದು ನನ್ನ ಜೀವನ ಇಷ್ಟೇ, ಐ ಹ್ಯಾವ್ ಟು ಗಿವ್ ಅಪ್. ಎರಡನೇ ಆಪ್ಷನ್ ಏನ್ ಗೊತ್ತಾ, ವೈ ಯಾಕೆ ಹದ್ದು ಬಿಟ್ಕೊಡ್ಬೇಕು ಗೊತ್ತಾ? ಆ ಮೂಮೆಂಟ್ ಅಲ್ಲಿ ಬಿಟ್ಕೊಡ್ಬೇಕು ಅನ್ಸುತ್ತೆ ಗೊತ್ತಾ, ಮುಗೀತು. ಬೇಟೆ ಆಡ್ಲಿಕ್ಕೆ ಮೇನ್ ಇಂಪಾರ್ಟೆಂಟ್ ಫ್ಯಾಕ್ಟರ್ ಕೊಕ್ಕು, ಉಗುರು ಇಲ್ಲ, ಕೊಕ್ಕು ವರ್ಕ್ ಆಗ್ತಿಲ್ಲ, ಆರೋಗ್ಯ ರೆಕ್ಕೆನೂ ಆಗ್ತಾ ಇದೆ. ಬಟ್ ಮೋಸ್ಟ್ ಆಫ್ ದ ಪಾರ್ಟ್ ಹದ್ದು ಏನ್ ಮಾಡುತ್ತಂತೆ ಗೊತ್ತಾ, ಎತ್ತರದ ಪ್ರದೇಶ ಕಡೆ ಹೋಗುತ್ತೆ, ಎತ್ತರದ ಪ್ರದೇಶದ ಕಡೆ ಹೋಗಿ ಅಲ್ಲಿ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳಿರ್ಬೇಕು, ಅಲ್ಲಿ ಹೋಗಿ ತನ್ನ ಕೊಕ್ಕನ್ನ ಕುಕ್ಕುತ್ತಂತೆ, ಬಂಡೆನ ಕುಕ್ಕುತ್ತಂತೆ. ಅಂಟಿಲ್ ಕೊಕ್ಕು ರಿಲೀಸ್ ಆಗಿ ಹೊಸ್ತು ಮೂಗು ಬರ್ಬೇಕು, ಹೊಸ್ತು ಕೊಕ್ಕು ಅಲ್ಲಿಂದ ಬರ್ಬೇಕು. ಕಾಲ್ ಬೆರಳುಗಳು ಸಹ ಕಲ್ಲು ಬಂಡೆಗೆ ತೆರಚುತ್ತಂತೆ, ಟಿಲ್ ಅದು ಉಗುರು ಉದುರು ಹೋಗುವವರೆಗೂ. ಒಂದು ಸಾರಿ ಅದು ಉಗುರು ಹೋದ್ರೆ ಹೊಸ್ತಾದ ಉಗುರು ಬರುತ್ತೆ ಅಂತ. ರೆಕ್ಕೆಗಳನ್ನು ಸಹ ಒಂದೊಂದಾಗಿ ಕಿತ್ತಾಕುತ್ತಂತೆ, ಹೊಸ್ತಾದ ರೆಕ್ಕೆಗಳು ಬರಲಿ. ಬಟ್ ಬರುತ್ತೆ ಹದ್ದಿಗೆ ಆ ಕೆಪಾಸಿಟಿ ಒನ್ಸ್ ಆ ಫೇಸ್ 30 to 40 ಇಯರ್ಸ್ ನ ಈ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಿಕೊಂಡ್ರೆ ಟಿಲ್ 70 ಇಯರ್ಸ್ ಕ್ಯಾನ್ ಬಿ ಲೈಕ್ ಎನಿಥಿಂಗ್. ಏನ್ ಲೆಸನ್ ಕಲಿಬಹುದು ಗೊತ್ತಾ ಇದರಿಂದ? ಇನ್ ರಿಯಲ್ ಲೈಫ್ ವಿ ಆಲ್, ನಾವೆಲ್ಲರೂ ಕೂಡ ಫೇಸಿಂಗ್ ಎ ಪ್ರಾಬ್ಲಮ್, ಅದು ಹದ್ದಿನಷ್ಟು ದೊಡ್ಡದಾಗಿರ್ಬೋದು ಅಥವಾ ಚಿಕ್ಕದಾಗಿರ್ಬೋದು. ಒಂದಂದ್ರೆ ವಿ ವಿಲ್ ಆಲ್ವೇಸ್ ಹೋಲ್ಡ್, ಕಷ್ಟಗಳು ಬಂದ್ರೆ ವಿ ವಿಲ್ ಕ್ಯಾರಿ ವಿತ್ ಅಸ್, ನಮಸ್ತೆ ತಗೊಂಡು ಹೋಗ್ತೀವಿ. ಒಂದ್ ಸಾರಿ ಹೆಚ್ಚು ಭಾರ ಆದ್ರೆ ಹಿಡ್ಕೊಳ್ಲಿಕ್ ಆಗೋದಿಲ್ಲ, ಅಷ್ಟನ್ನು ಹೊತ್ಕೊಂಡಿರ್ಲಿ. ಪ್ರಾಬ್ಲಮ್ ಇದೆಯಾ, ಕಷ್ಟನ, ಏನ್ ಸೊಲ್ಯೂಷನ್? ಫೈಂಡ್ ಇಟ್ ಔಟ್ ಅಂಡ್ ಫಿಕ್ಸ್ ಇಟ್. ಪ್ರಾಬ್ಲಮ್ ಇಲ್ಲಿದ್ರೆ ಏನ್ ಸೊಲ್ಯೂಷನ್? ಫಿಕ್ಸ್ ಮಾಡಿ. ಅದರ್ವೈಸ್ ಡೋಂಟ್ ಕ್ಯಾರಿ ಆಲ್ ದ ಪ್ರಾಬ್ಲಮ್ಸ್ ವಿತ್ ಯು ಎವ್ರಿವೇರ್. ಅಂಡ್ ದ ನೆಕ್ಸ್ಟ್ ಲರ್ನಿಂಗ್, ಡೋಂಟ್ ಗಿವ್ ಅಪ್, ನೆವರ್ ಗಿವ್ ಅಪ್. ವಿ ಆರ್ ಓನ್ಲಿ ದ ಸೊಲ್ಯೂಷನ್ಸ್ ಫಾರ್ ಮೋಸ್ಟ್ ಆಫ್ ದ ಪ್ರಾಬ್ಲಮ್. ಪ್ರಾಬ್ಲಮ್ಸ್ ನಮ್ಮಲ್ಲೇ ಇರುತ್ತೆ, ಕೆಲವರು ಹೇಳೋದ್ರಿಂದ ನಮ್ಗೆ ಪ್ರಾಬ್ಲಮ್, ಅದನ್ನ ತಗೊಳ್ಳೋ ರೀತಿ ಚೇಂಜ್ ಮಾಡ್ಕೊಂಡ್ರೆ ಮೋಸ್ಟ್ ಪ್ರಾಬ್ಲಮ್. ಹೋಪ್ ಗೈಸ್ ಯು ಎಂಜಾಯ್. ಸೀ ಯು ಇನ್ ದ ನೆಕ್ಸ್ಟ್ ವಿಡಿಯೋ. ಟು ಸಬ್ಸ್ಕ್ರೈಬ್ ಅಂಡ್ ಥಮ್ಸ್ ಅಪ್. ಥ್ಯಾಂಕ್ ಯು, ಬಾಯ್.